ಬಹುಶಃ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಅರಿವಿರಲ್ಲ ಅನ್ಸುತ್ತೆ. ತುಂಬಾ ಸೀಕ್ರೆಟ್ ಇಂಗ್ರೀಡಿಯೆಂಟು ಇದು ಗೋಧಿದೆ ಶಾವಿಗೆ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಡೌಟ್ ಬಂದರೂ ಬರ್ಬೋದು. ಕುದಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಮಾಡಬಾರ್ದು. ಹೌದು. ಒಂದು 6 ರಿಂದ 7 ಹಸಿ ಮೆಣಸಿನಕಾಯಿ ನೈಸಾಗಿ ಹೆಚ್ಕೊಂಡಿದ್ದೀನಿ. ಇದಿಷ್ಟನ್ನ ನಾನು ಹಾಕಿ ಇನ್ನೊಂದ್ಸತಿ ಕಲ್ಸ್ಕೊಂತೀನಿ ಫೈನಲ್ ರೌಂಡು. ಇದನ್ನ ಎಲ್ಲರೂ ಲೈಕ್ ಮಾಡ್ತೀರಾ ಮನೇಲಿ ಮಾಡಿದವರು. ನಮಸ್ಕಾರ ವೀಕ್ಷಕರೇ, ನೋಡಿ ರಾಜಾಜಿನಗರ ಪೋಸ್ಟ್ ಆಫೀಸ್ ಎದುರುಗಡೆ ಇದ್ದೀವಿ. ಯಾಕಿದ್ದೀವಿ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಕೃಷ್ಣ ಉಡುಪ ಗಾಯತ್ರಿ ಟಿಫನ್ ರೂಮ್. ಯಾವ ಒಂದು ರೆಸಿಪಿ ತೋರಿಸ್ತಾರೆ, ಅದ್ಭುತವಾದ ರೆಸಿಪಿ ಇರಲೇಬೇಕದು. ಯಾವ ರೆಸಿಪಿ ತೋರಿಸ್ತಾರೆ ಅಂತ ಅವ್ರು ಹೇಳಿದಾಗ ನಮಗೆ ಪುಳಕಿತ ಆಗಿತ್ತು ಒಂಥರ. ಇದೇನಪ್ಪ ಇದು ಈ ಥರ ಇದೆ ಅಂತ. ಶಾವಿಗೆ ಪಕೋಡ ಅಂತೆ. ಯಾವ ಥರ ಇದೆ ರೆಸಿಪಿ ನೋಡೋಣ. ಟೇಸ್ಟ್ ಅದ್ಭುತವಾಗಿ ಇದ್ದೇ ಇರುತ್ತೆ. ಶಾವಿಗೆ ಪಕೋಡ ರೀ, ಬನ್ನಿ ಮಿಸ್ ಮಾಡೋದೇ ಬೇಡ. ನಮಸ್ಕಾರ. ಗಾಯತ್ರಿ ಟಿಫನ್ ರೂಮ್ಗೆ ವೆಲ್ಕಮ್. ಮನೆ ರಸೂಟಕ್ಕೆ ವೆಲ್ಕಮ್. ಸ್ವಾಗತ ನಿಮಗೆ. ಹಬ್ಬಗಳು ವಾತಾವರಣ ಸರ್, ಅದ್ಭುತವಾಗಿ ಈ ಹಬ್ಬದ ವಾತಾವರಣ ಮಧ್ಯೆ ಒಂದು ಅದ್ಭುತವಾದ ರೆಸಿಪಿ ಅಂತ ಹೇಳಿದ್ರು. ಅದು ಶಾವಿಗೆ ಪಕೋಡ. ಕೇಳೇ ಇದ್ದಿಲ್ಲ ನಾನು, ಗೊತ್ತಿಲ್ಲ. ವೀಕ್ಷಕರು ಕೇಳಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಸರ್ ಹೆಂಗೆ ಇದು, ಯಾವ ರೀತಿ ಮಾಡ್ಕೊಳ್ಳೋದು? ವರ್ಮಸೆಲ್ಲಿ ಅಂತ ಬರುತ್ತೆ ನಿಮಗೆ ಶಾವಿಗೆ. ಇದು ಗೋಧಿದೆ ಶಾವಿಗೆ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಡೌಟ್ ಬಂದರೂ ಬರ್ಬೋದು. ಈ ಅಕ್ಕಿ ಶಾವಿಗೆನ ಅಥವಾ ಮಾಮೂಲಿ ಗೋಧಿ ಶಾವಿಗೆನ? ಇದು ಮಾಮೂಲಿ ವರ್ಮಸೆಲ್ಲಿನೇ. ಅದರಲ್ಲಿ ನಾವು ಬೇಯಿಸ್ಕೊಂಡು ಆಮೇಲೆ ಅದನ್ನ ಪಕೋಡದ ಥರ ಮಾಡೋದು. ಪುಡಿ ಪಕೋಡದ ಥರ. ಉಂಡೆ ಪಕೋಡನೂ ಮಾಡ್ಬೋದು, ಉಂಡೆ ಕಟ್ಟಿ. ಆದರೆ ಅದಷ್ಟು ಒಳಗಡೆ ಎಲ್ಲ ಸ್ವಲ್ಪ ಮೆತ್ತಗೆ ಬರುತ್ತೆ. ಆದರೆ ಇದು ತೋರಿಸ್ತೀನಿ ನಿಮಗೆ. ಮೊದಲೇನು ಮಾಡ್ಕೋಬೇಕು ಸರ್? ಮೊದಲನೇದಾಗಿ ನಾವು ಶಾವಿಗೆನ ಬಿಸಿನೀರಲ್ಲಿ ಹಾಕಿ ಒಂದು ಕುದಿ ಬೇಯಿಸ್ಕೋಬೇಕು. ಮೊದಲನೇದಾಗಿ ಶಾವಿಗೆನ ನಾವು ಬಿಸಿನೀರಿಗೆ ಹಾಕೊಂಡು ಕುದಿಸ್ಕೊಳ್ಳೋಣ. ಇದು 1 kg ಶಾವಿಗೆ ಇದೆ. ಮನೇಲಿ ಮಾಡ್ಕೊಳ್ಳೋರು ಅರ್ಧ kg ಶಾವಿಗೆ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ನಾವು ತೋರಿಸ್ತಿರೋ ಅಳತೆ ಎಲ್ಲ 1 kg. ನಾನು 1 kgದು ತೋರಿಸ್ತಾ ಇರೋದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ನಾವು ಸೇರಿಸ್ಕೋಬೇಕಾಗುತ್ತೆ. ಯಾಕೆಂದ್ರೆ ಶಾವಿಗೆ ಒಂದು ಸ್ವಲ್ಪ ಉದುರಾಗಿರ್ಬೇಕು. ಇಲ್ಲಾಂದ್ರೆ ಬಿಸಿನೀರಲ್ಲಿ ಅದೊಂದು ಸ್ವಲ್ಪ ಮುದ್ದೆ ಆದಾಗ ಆಗುತ್ತೆ. ಬೇಯಿಸ್ಬೇಕಾದ್ರೆ ಒಂಚೂರು ಎಣ್ಣೆ. ಓಕೆ. ಒಂದು ಕುದಿ ಕುದಿಸ್ಬೇಕು. ಇದನ್ನ ಒಂದು ಕುದಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಮಾಡಬಾರ್ದು. ಹೌದು. ಶಾವಿಗೆ ಇದು ಬೇಯೋ ಹಂತಕ್ಕೆ ಬಂದಿದೆ. ಇದನ್ನ ನಾವು ಬಸ್ಕೊಂಡ್ಬಿಡೋಣ. ಈಗ ಇದಕ್ಕೆ ತಣ್ಣೀರನ್ನು ಹಾಕೊಂಡ್ಬೇಕು. ಇದ್ರ ಮೇಲೆ ತಣ್ಣೀರನ್ನು ಹಾಕೊಂಡ್ಬೇಕು. ಫಿಲ್ಟ್ರಲ್ಲಿ ಅದನ್ನ ಬಸ್ತು ಅದ್ರ ಮೇಲೆ ತಣ್ಣೀರು ಹಾಕಿದ್ಮೇಲೆ ಈಗ ನೀರೆಲ್ಲ ಹಿಂಗ್ತಾ ಇದೆ. ಅದು ಫುಲ್ಲು ಡ್ರೈ ಆಗಕ್ಕೆ ಬಿಟ್ಬಿಡ್ಬೇಕು. ಅದು ಮುದ್ದೆ ಆದ್ರೂ ಪರವಾಗಿಲ್ಲ, ಡ್ರೈ ಆಗಕ್ಕೆ ಬಿಟ್ಬಿಡ್ಬೇಕು. ಈಗ ನಾವು ಶಾವಿಗೆನ ಬೇಯಿಸ್ಕೊಂಡಿದ್ದೀವಿ, ನೀವು ನೋಡ್ತಿರ್ಬೋದು. ಬೇಯಿಸಿ ಬಸ್ತು ಆಮೇಲೆ ಇದನ್ನ ತಣ್ಣೀರು ಹಾಕಿ ನೀವು ಬಾಣಲಿಗೆ ಹಾಕೊಂಡಿದೀವಿ ಡೈರೆಕ್ಟಾಗಿ. ಈಗ ನೆಕ್ಸ್ಟ್ ಶಾವಿಗೆ ಪಕೋಡ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಮೊದಲನೇದಾಗಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಕಡಲೆ ಬೀಜ ಸ್ವಲ್ಪ ತರಿಯಾಗಿ ರುಬ್ಕೊಂಡಿದ್ದೀನಿ, ಹಸಿಮೆಣಸು ನೈಸಾಗಿ ಹೆಚ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಕೂಡ ಹೆಚ್ಕೊಂಡಿದ್ದೀನಿ. ಇದು ತುಂಬ ಸೀಕ್ರೆಟ್ ಇಂಗ್ರೀಡಿಯೆಂಟು ನಮ್ಮ ಶಾವಿಗೆ ಪಕೋಡದಲ್ಲಿ. ಬಹುಶಃ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಅರಿವಿರಲ್ಲ ಅನ್ಸುತ್ತೆ. ತುಂಬ ಸೀಕ್ರೆಟ್ ಇಂಗ್ರೀಡಿಯೆಂಟು ಅಂತ ಏನು ದೊಡ್ಡ ಸೀಕ್ರೆಟ್ ಅಂತ ಅನ್ಕೊಂಬೇಡಿ. ಈರುಳ್ಳಿನ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ, ನೈಸಾಗೆ ರುಬ್ಕೊಂಡಿದ್ದೀನಿ. ಇದನ್ನ ಈ ಶಾವಿಗೆ ಪಕೋಡಕ್ಕೆ ಹಾಕೋದ್ರಿಂದ ಇದು ಒಂದು ಫ್ಲೇವರಿಂಗ್ ಸಬ್ಸ್ಟೆನ್ಸ್. ಇದಕ್ಕೆ ಈ ಶಾವಿಗೆ ಪಕೋಡಕ್ಕೆ ಇದೇ ಮೆರುಗು ಅಂತ ಹೇಳ್ಬೋದು. ಮೇಯ್ನಾಗೆ ಶಾವಿಗೆ ಒಂದು ಒಳ್ಳೆ ಈರುಳ್ಳಿ ಪರಿಮಳ ಬರುತ್ತೆ. ಆದರೆ ನಿಮ್ಗೆಲ್ಲೂ ಈರುಳ್ಳಿ ಸಿಗಲ್ಲ. ಆ ಈರುಳ್ಳಿ ಘಮ ನಿಮ್ಗೆ ಆ ಎಣ್ಣೆಲಿ ಫ್ರೈ ಮಾಡಿದಾಗ ಬರುತ್ತೆ. ಈರುಳ್ಳಿ ಬೇಕಾದರೆ ಹಾಕೋಬೋದು, ಇಲ್ದಿದ್ರೆ ಹಾಕ್ಲೇಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಆದರೆ ನಾನು ಇದರಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಅಥವಾ ಧನಿಯಾ ಯಾವುದನ್ನು ನಾನು ಬಳಸ್ತಾ ಇಲ್ಲ. ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಆದರೆ ಇದು ಅಲ್ಲಿ ಶಾವಿಗೆ ಪಕೋಡದಲ್ಲಿ ಮೇಯ್ನ್ ಶಾವಿಗೆ ಸಿಗುತ್ತಲ್ಲ ಬಾಯಿಗೆ, ಅದೇ ತುಂಬ ಇಂಪಾರ್ಟೆಂಟು. ಸೊ ಶುರು ಮಾಡ್ಕೊಳ್ಳೋಣ. ಈಗ ಈರುಳ್ಳಿ
ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಅರ್ಧ ಕೆ ಜಿ ತಂದಿದ್ದೀನಿ, ಆದರೆ ಅಷ್ಟು ಹಾಕೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಕಮ್ಮಿ ಆಗೋಷ್ಟೇ ಕಡಲೆ ಹಿಟ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಕಡಲೆ ಬೀಜ ಒಂದು 2 ಮುಷ್ಟಿ ಕಡಲೆ ಬೀಜ, ಜೀರಿಗೆ 2 ಸ್ಪೂನು, ಕರಿಬೇವಿನ ಸೊಪ್ಪು, ಆಮೇಲೆ 1 ಮುಷ್ಟಿ ಕರಿಬೇವಿನ ಸೊಪ್ಪು, ಒಂದು 6ರಿಂದ 7 ಹಸಿ ಮೆಣಸಿನಕಾಯಿ ನೈಸಾಗಿ ಹೆಚ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಆಮೇಲೆ ಸೇರಿಸ್ಕೊಳ್ಳೋಣ. ಫಸ್ಟು ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದನ್ನ ನಾವು ಜಾಸ್ತಿ ಪ್ರೆಷರ್ ಕೊಟ್ಟು ಕಲ್ಸಕ್ಕಾಗಲ್ಲ. ಕಡಲೆ ಹಿಟ್ಟಿನದು ಒಂದು ಲೇಪನ ಆಗ್ಬೇಕಷ್ಟೇ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿರ್ಬೇಕು, ಹಿಟ್ಟು ಸ್ಪ್ರೆಡ್ ಆಗಬೇಕು. ಅದಕ್ಕೊಂದು ಕೋಟಿಂಗ್ ಕೂಡ ಬರಬೇಕು, ಕೋಟಿಂಗ್ ಥರ ಬರಬೇಕು. ಅರ್ಧ ಕೆ ಜಿ ಆಗೋಷ್ಟು ಕಡಲೆ ಹಿಟ್ಟನ್ನ ಈ ಬೇಯಿಸ್ಕೊಂಡಿರೋ ಶಾವಿಗೆಗೆ ನಾವು ಬಳಸ್ಕೊಂಡಿದ್ವಿ. ಅರ್ಧ ಕೆ ಜಿ ಬೇಕಾಯ್ತು. ಹೌದು, 1 ಕೆ ಜಿಗೆ ಅರ್ಧ ಕೆ ಜಿ ಕಡಲೆ ಹಿಟ್ಟು ಬೇಕು. ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕೊಂಡು ನಾವು ಕಲ್ಸ್ಕೊಂಡಾಗಿದೆ. ಅಕ್ಕಿ ಹಿಟ್ಟು ಫೈನಲ್ ಕೋಟಿಂಗ್ಗೆ ಬೇಕು. ಜೊತೆಗೆ ಸೋಡಾ ಉಪಯೋಗಿಸೋರು ಉಪಯೋಗಿಸ್ಕೊಬೋದು, ಸ್ಕಿಪ್ ಮಾಡೋರು ಮಾಡ್ಕೊಬೋದು. ಶಾವಿಗೆ ಪಕೋಡಕ್ಕೆ ಸೋಡಾ ಮಸ್ಟ್ ಆ್ಯಂಡ್ ಶುಡ್ ಅಂತ ಏನಿಲ್ಲ. ಒಂದು ಅರ್ಧ ಲೋಟ ಆಗೋಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನ ನಾನು ಹಾಕಿ ಇನ್ನೊಂದ್ಸತಿ ಕಲ್ಸ್ಕೊಂತೀನಿ ಫೈನಲ್ ರೌಂಡ್. ಇದು ಬೈಂಡಿಂಗ್ ಏಜೆಂಟ್ ತರ ಏನೋ. ಹೌದು. ಚಿಲ್ಲಿ ಪೌಡ್ರು ಮತ್ತೆ ಒಂಚೂರು ಸೋಡಾವನ್ನ ಬೆರೆಸ್ಕೊಳ್ಳೋಣ. ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು ಮತ್ತೆ 1 ಸ್ಪೂನು ಸೋಡಾ ಸ್ಕಿಪ್ ಮಾಡ್ಬೋದು, ಬಳಸೋರು ಬಳಸ್ಕೋಬಹುದು. ಈಗ ಬಂದಿದೆ. ಈಗ ಚಿಲ್ಲಿ ಪೌಡ್ರು ಕೊನೆದಾಗ ಹಾಕೊಂಡಿದ್ವಿ, ನೋಡ್ತಿರ್ಬೋದು ಎಲ್ಲ ಮಿಕ್ಸ್ ಆಗಿದೆ. ಇದು ಇದೇ ರೀತಿನೇ ಹಿಂಗೆ ಇರುತ್ತೆ. ಮತ್ತೆ ಇದನ್ನ ಉಂಡೆ ಕಟ್ಟೋ ಅವಶ್ಯಕತೆ ಏನೂ ಇರಲ್ಲ. ಬಿಡುವಾಗಿ ಎಣ್ಣೆಗೆ ಹೀಗೆ ಬಿಡ್ಬೋದು. ಈರುಳ್ಳಿ ಪಕೋಡ ತರಾನೇ ಹಾಗೆ ಬಿಡ್ಬೋದು. ಇದೇನು ಉಂಡೆ ಮಾಡಿ ಬಿಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಹಾಗೆ ಬಿಡೋದು. ಹೀಗೆ ರೋಸ್ಟ್ ಮಾಡಬೇಕು. ಸೇಮ್ ಪಕೋಡ ಎಲ್ಲ ಹೇಗೆ ಕರಿತಿರೋ ಈರುಳ್ಳಿ ಪಕೋಡ, ಅದೇ ರೀತಿಲೇ ಇದನ್ನು ಹಾಗೆ ರೋಸ್ಟ್ ಮಾಡಬೇಕು. ಮೀಡಿಯಂ ಫ್ಲೇಮಲ್ಲೇ ನಿಧಾನಕ್ಕೆ ರೋಸ್ಟ್ ಮಾಡಬೇಕು. ನೀವೀಗ ನೋಡ್ತಿರ್ಬೋದು, ಈರುಳ್ಳಿ ಪಕೋಡಕ್ಕೂ ಈ ಪಕೋಡಕ್ಕೂ ಅಂತ ಏನು ವ್ಯತ್ಯಾಸ ಕಾಣಿಸಲ್ಲ. ಆದ್ರೆ ತುಂಬಾ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಈ ಸೇವ್ ತರ ಕಾಣಿಸುತ್ತೆ ಇದು ಔಟರ್ ಲೇಯರ್ ಇಂದ. ಶಾವಿಗೆ ಪಕೋಡ ಆದ್ರೆ ನಿಮ್ಗೆ ಪರಿಮಳ ಬರ್ತಾ ಇದೆ ನೋಡಿ. ಈರುಳ್ಳಿ ಪರಿಮಳ, ನಾವು ಈರುಳ್ಳಿನ ರುಬ್ಬಿ ಹಾಕಿದೀವಲ್ಲ, ಅದೇ ಮೇನ್ ಫ್ಲೇವರಿಂಗ್ ಸಬ್ಸ್ಟೆನ್ಸ್ ಈ ಒಂದು ಶಾವಿಗೆ ಪಕೋಡ ರೆಸಿಪಿಲಿ. ಈಗ ನೀವು ನೋಡ್ತಿರ್ಬೋದು, ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗಿದೆ. ಪಕೋಡ ಇಷ್ಟೇ ಫ್ರೈ ಆದ್ರೆ ಸಾಕಾಗಿ ಸಾಕು ಸರ್, ಅಷ್ಟೇ. ಒಳ್ಳೆ ಕ್ರಿಸ್ಪಿಯಾಗೆ ಬಂದಿದೆ ಪಕೋಡ. ಇದನ್ನ ಡಬಲ್ ರೋಸ್ಟಿಂಗ್ ಮೆಥಡ್ ಕೂಡ ಏನೂ ಇಲ್ಲ. ಈರುಳ್ಳಿ ಪಕೋಡ ಆದ್ರೆ ಡಬಲ್ ರೋಸ್ಟಿಂಗ್ ಮೆಥಡ್ ಇದೆ, ಆದ್ರೆ ಇದು ಬರೀ ಸಿಂಗಲ್ ರೋಸ್ಟಿಂಗ್ ಮೆಥಡ್ ಅಷ್ಟೇ. ಒಂದೇ ಸತಿ ಎಣ್ಣೆಗೆ ಬಿಟ್ಟು ಒಂದೇ ಸತಿ ತೆಗೆಯೋದು. ಸರ್ ಸೂಪರ್ ಆಗಿ ಮಾಡ್ಬಿಟ್ರಿ. ಏನೋ ನೀವು ನೋಡಿದ್ದಿಲ್ಲ ಶಾವಿಗೆ ಪಕೋಡ. ಇದು ನಿಮಗೆ ಸಿಗೋದು ಬರೇ ಶಾವಿಗೆ ಅಷ್ಟೇ, ಏನು ಸಿಗಲ್ಲ. ಕರೆಕ್ಟ್. ಶಾವಿಗೆ ಪಾಯಸ ಮಾಡ್ಬೋದು, ಇಲ್ಲ ಶಾವಿಗೆ ಬಾತ್ ಮಾಡ್ಬೋದು, ಅಥವಾ ಶಾವಿಗೆ ಮೊಸರನ್ನ ಕೂಡ ಮಾಡ್ಬೋದು. ಆದರೆ ಶಾವಿಗೆ ಪಕೋಡ ಫಾರ್ ದ ಫಸ್ಟ್ ಟೈಮ್ ನಾನು ತೋರಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಆಶ್ಚರ್ಯ ಆಗಿರ್ಬೋದು ಶಾವಿಗೆ ಪಕೋಡ ಹೇಗೆ ಬರುತ್ತೋ ಏನೋ ಅಂತ. ಇದು ರೆಗ್ಯುಲರ್ ವರ್ಮಸೆಲ್ಲಿ ಅಂತ ಸಿಗುತ್ತೆ ನಿಮಗೆ. MTR ಕಂಪ್ನಿದು ಬರುತ್ತೆ, ಅನಿಲ್ ಶಾವಿಗೆ ಬರುತ್ತೆ. ನಾನು ರೆಗ್ಯುಲರ್ ಆಗಿ ಒಂದು ಶಾವಿಗೆ ವರ್ಮಸೆಲ್ಲಿ ಅದು ಮಾಡುವಂಥದ್ದು ನಾನು ತೊಗೊಂಡಿದ್ದೀನಿ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತಲೂ ತೋರಿಸಿದ್ದೀನಿ, ಹೇಗೆ ಮಾಡೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ತಾವೆಲ್ಲರೂ ಮನೇಲಿ ಟ್ರೈ ಮಾಡ್ತೀರಾ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ ಕೂಡ. ಎಲ್ಲರೂ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ. ಇದು ಶ್ರೀಕೃಷ್ಣ ಉಡುಪ ರೆಸಿಪಿ
ತುಂಬ ಡಿಫ್ರೆಂಟ್ ಆಗಿರುತ್ತೆ. ಜೊತೆಗೆ ಈ ಸೀಕ್ರೆಟ್ ಇಂಗ್ರೀಡಿಯೆಂಟು ಈರುಳ್ಳಿ ರುಬ್ಬಿ ಹಾಕಿದ್ದೀನಲ್ಲ, ಅದು ತುಂಬ ವಿಶೇಷ. ಇದಕ್ಕೆ ಒಂದು ಪರಿಮಳ ಬರುತ್ತೆ. ಸರ್, ಈಗ ಬನ್ನಿ ತಿಂದು ಹೇಗಿದೆ ಅಂತ ನಮ್ಮ ಎಕ್ಸ್ಪ್ರೆಷನ್ಸ್ನ ಹಂಚ್ಕೊಳ್ಳೋಣ. ಹೆಸರೇ ಕೇಳಿದ್ದಿಲ್ಲ ಸರ್ ಇದು. ಶಾವಿಗೆ ಪಕೋಡ ಹೆಂಗಿರ್ಬೇಕು, ಶಾವಿಗೆ ಪಕೋಡ ನೋಡ್ಬೇಕಂತಿದ್ದೆ. ಇದು ಅದ್ಭುತ. ಸೊ ನಾನು ಮಾಡೋವರೆಗೂ ನಿಮಗೆ ಅದರ ಐಡಿಯಾನೂ ಇರಲಿಲ್ವಾ ಹೇಗಿರ್ಬಹುದು ಇದು ಅಂತ. ಅದ್ಭುತವಾಗಿ ಅದು ನಾನು ಅನ್ಕೊಂಡಿದ್ದು ಕಲ್ಪನೆಗೆ ಹೊಂದಿತ್ತು, ಆಗಿರೋದೊಂದು. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ದೂರದಿಂದ ನೋಡಕ್ ಈರುಳ್ಳಿ ಪಕೋಡ ತರನೇ ಇದೆ. ಹೌದು, ಪುಡಿ ಪಕೋಡ ತರನೇ ಪಕ್ಕ. ಹೌದು. ಆಮೇಲೆ ಅದು ನಾ ಇನ್ನೂ ಟೇಸ್ಟ್ ಮಾಡೋದು ಬೇಕಾಗಿಲ್ಲ, ಅಷ್ಟು ಕ್ರಿಸ್ಪಿ ಆಗಿದೆ. ಬನ್ನಿ, ಅಷ್ಟು ಕ್ರಿಸ್ಪಿಯಾಗಿ ಕಾಣುತ್ತೆ ಸರ್ ಇದು. ನೋಡಿ, ವೀಕ್ಷಕರಿಗೋಸ್ಕರ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಆಹಾ, ಆ ಕಡಲೆ ಹಿಟ್ಟು, ಆ ಗೋಧಿ ಹಿಟ್ಟಿನ ಒಂದು ಸೇವಿಗೆ ನೋಡಿ ಹಿಂಗೆ ಕಾಣ್ತಾ ಇದ್ದೀನಿ. ಕೃಷ್ಣ ಉಡುಪವ್ರ ಕೈಲಿದೆ. ಸಾವಿಗೆ ಇಲ್ಲಿ ಒಂದು ಪಕೋಡ ಮಾಡ್ತಾರಂತ ಗೊತ್ತಿದ್ದಿಲ್ಲ ನನಗೆ. ಸರ್, ಧನ್ಯವಾದ. ನೋಡಕ್ಕಂತೂ ಸೂಪರ್ ಆಗಿ ಕಾಣ್ತಿದೆ. ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ದಯವು ವೇಟ್ ಮಾಡೋದು ಬೇಡ, ಆಮೇಲೆ ಮಾತಾಡೋಣ. ಎಸ್, ಕ್ರಿಸ್ಪಿಯಾಗಿ ಒಂದು. ಆಹಾ, ನಾನು ಫಸ್ಟು ಹಂಗೆ ತಿಂದು ನೋಡ್ತೀನಿ, ಆಮೇಲೆ ಚಟ್ನಿ ಡಿಫ್ರೆಂಟ್. ಶಾವಿಗೆ ಇಷ್ಟು ಕ್ರಿಸ್ಪಿ ಆಗುತ್ತಾ? ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಕ್ರಂಚಿ, ಕ್ರಿಸ್ಪಿಯಾಗಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆ ಈರುಳ್ಳಿ ಸೀಕ್ರೆಟ್. ಆಹಾ, ಮೆರುಗಿದೆ ರೀ, ಮೆರುಗು. ಆ ಟೇಸ್ಟಲ್ಲಿ ಒಂದು ಮಾಡ್ಕೊಳ್ಳೇಬೇಕು. ನೀವು ಲೈಕ್ ಮಾಡ್ತೀರಾ? ಇದು ಅದ್ಭುತವಾದ ಒಂದು ರೆಸಿಪಿ ಸರ್. ನೀವು ಹೇಳಿ ಸರ್. ಮಧ್ಯದಲ್ಲಿ ಸಿಗೋ ಆ ಜೀರಿಗೆ ಫ್ಲೇವರು, ಜೊತೆಗೆ ಕಡಲೆ ಬೀಜ ಕ್ರಂಚಿ ಬೈಟು. ಕಡಲೆ ಬೀಜ ಹಾಕೊಂಡಿದ್ರು. ಕಡಲೆ ಬೀಜದ್ದು ಆ ಒಂದು ಕ್ರಿಸ್ಪಿನೆಸ್ ಸಿಗುತ್ತಲ್ಲ, ಕ್ರಂಚಿ ಬೈಟ್ ಸಿಗುತ್ತೆ. ಹೌದು, ಕ್ರಂಚಿ ಬಾಯಲ್ಲಿ ಇಟ್ಟ ತಕ್ಷಣ. ಆಹಾ, ನೋಡಿ ಚಟ್ನಿ ಒಟ್ಟಿಗೆ. ಇದು ಬೇರೆ ಟೇಸ್ಟು, ಬೇರೆ ಫ್ಲೇವರು. ಆಹಾ, ಮನೇಲಿ ಮಾಡ್ಕೊಂಡ್ರೆ ಗೊತ್ತಾಗೋದು. ಏನು ಸರ್? ಖಂಡಿತ. ಸೊ ಇನ್ನೊಂದು ತಿನ್ಬೇಕು ಅಂತ ತುಂಬಾ ಟೆಂಪ್ಟ್ ಆಗ್ತದೆ ಈ ಕ್ರಿಸ್ಪಿನೆಸ್ಗೆ. ಚಟ್ನಿ ಎತ್ಕೊಂಡು ತಿಂದೇ ಬಿಡೋಣ. ಹೇಗಿದೆ ಸರ್? ಮೇನ್ ಕಡಲೆ ಬೀಜ ಇಲ್ಲಿ ಕಾಣ್ತಾ ಇದೆ. ನನ್ನ ಕಡಲೆ ಬೀಜ ಈಗ ಹೇಳಿದ್ಮೇಲೆ ಚಟ್ನಿ ಕ್ರಿಸ್ಪಿನೆಸ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ, ಗ್ಯಾರಂಟಿ. ಇದನ್ನ ಎಲ್ರು ಲೈಕ್ ಮಾಡ್ತೀರಾ ಮನೇಲಿ ಮಾಡಿದವರು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. ಇನ್ನೊಂದು ಕೇಳಬೇಕಾಗಿತ್ತು, ಹಬ್ಬಕ್ಕೆ ಮಾಡ್ಕೋಬೋದಾ? ಹಬ್ಬಕ್ಕೆ ಮಾಡ್ಕೋಬಹುದು, ಧಾರಾಳವಾಗಿ ಮಾಡ್ಕೊಬಹುದು. ಈರುಳ್ಳಿ ಪೇಸ್ಟ್ ಇತ್ತು. ಈರುಳ್ಳಿ ಪೇಸ್ಟನ್ನ ನಾವು ತೋರಿಸ್ಕೊಟ್ಟಿದ್ದೀವಲ್ಲ, ಆ ಈರುಳ್ಳಿ ಪೇಸ್ಟನ್ನ ಎಕ್ಸ್ಕ್ಲೂಡ್ ಮಾಡಿ, ಈರುಳ್ಳಿ ಪೇಸ್ಟ್ ಹಾಕೋದು ಬೇಡ, ಹಾಗೆ ಮಾಡ್ಬೋದು. ಶುಂಠಿ ಹಾಕಿ, ಶುಂಠಿ ಫ್ಲೇವರ್ ಬರುತ್ತೆ, ಮಾಡ್ಕೋಬಹುದು. ಓಕೆ. ಟಿವಿ ನೋಡ್ತಾ ಸಾಯಂಕಾಲ ಒಂದು ಪೇಪರ್ ನೋಡ್ತಾ ಕ್ರಿಕೆಟ್ ಮ್ಯಾಚ್ ಇತ್ತು, ಅದ್ಭುತವಾದ ಕಾಂಬಿನೇಷನ್. ಮಳೆ ಬರ್ತಿರ್ಬೇಕು ಇನ್ನು ಹೊರಗಡೆ, ಅದು ಇನ್ನೂ ಕಾಂಬಿನೇಷನ್. ಮಾಡ್ಕೊಂಬಿಟ್ಟು ಕಾಮೆಂಟ್ ಹಾಕಿ. ಕೃಷ್ಣ ಅವ್ರಿಗೂ ಒಂದು ಥ್ಯಾಂಕ್ಸ್ ಹೇಳೋಣ. ನೀವು ಥ್ಯಾಂಕ್ಸ್ ಹೇಳಿ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ಉಳಿಸೋದು ಬೆಳೆಸೋದು ಸಬ್ಸ್ಕ್ರೈಬ್ ಮಾಡಿದರೆ. ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.